ಪ್ರೆಗ್ನಂತರ ನಮ್ಮ ನ್ಯೂ ಲಾನ್ ಸೆಗ್ಮೆಂಟ್ನಲ್ಲಿ ನಾನು ಇವತ್ತು ನಿಮಗೊಂದು ಥ್ರಿಲ್ಲಿಂಗ್ ಪರ್ಫಾರ್ಮೆನ್ಸ್ ಹಾಗೂ ಸ್ಟನ್ನಿಂಗ್ ಲುಕ್ ಇರುವ ಗೇರ್ಲೆಸ್ ಟೂ ವೀಲರ್ ವೆಹಿಕಲ್ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ಅದ್ಯಾವುದು ಗೊತ್ತಾ? ಅದೇ ಮಹೇಂದ್ರದವರ ಹೊಸದಾಗಿ ರೀಲಾಂಚ್ ಆಗಿರುವ ಮಹೇಂದ್ರ ರೋಡಿಯೋ ಆರ್ಜೆಡ್. ಮಹೇಂದ್ರ ರೋಡಿಯೋ ಫಸ್ಟ್ ಲಾಂಚ್ ಆಗಿದ್ದು 2009 ಅಲ್ಲಿ. ಅದಾದ್ಮೇಲೆ ಅದಕ್ಕೆ ಇನ್ನೂ ಎಕ್ಸ್ಟ್ರಾ ಫೀಚರ್ಸ್ ಆಡ್ ಆನ್ ಮಾಡ್ಕೊಂಡು 2012 ಅಲ್ಲಿ ಅದನ್ನ ರೀಲಾಂಚ್ ಮಾಡಿದ್ರು. ಹಾಗಾದ್ರೆ ಹೊಸದಾಗಿ ಲಾಂಚ್ ಮಾಡಿರುವಂತಹ ಮಹೇಂದ್ರ ರೋಡಿಯೋ ಆರ್ಜೆಡ್ ನ ಫೀಚರ್ಸ್ ಏನೇನಿದೆ ಬನ್ನಿ ನೋಡ್ಕೊಂಡು. ಮಹೇಂದ್ರ ರೋಡಿಯೋ ಆರ್ಜೆಡ್ ಆಕ್ಚುಲಿ ಇದು 125 ಸಿಸಿ ಇಂಜಿನ್. ಇನ್ನು ಇದರ ಲುಕ್ಸ್ ಬಗ್ಗೆ ಹೇಳಬೇಕಾದ್ರೆ ಇದು ಆರೋಡೈನಮಿಕ್ ಶೇಪಲ್ಲಿ ಕೊಟ್ಟಿದ್ದಾರೆ. ಇನ್ನು ನಮಗೆ ಇಲ್ಲಿ ನೋಟಿಸ್ ಆಗ್ತಾ ಇರುವಂತಹ ಕ್ರೋಮ್, ಆಕ್ಚುಲಿ ಇದು ಮಹೇಂದ್ರದವರ ಲೋಗೋ ಕ್ರೋಮ್, ದಟ್ ಇಸ್ ಎಂ ಶೇಪ್ ಲೋಗೋ. ಸೊ ಇದೊಂದು ಎಕ್ಸ್ಟೀರಿಯರ್ಗೆ ಆ್ಯಡ್ ಆನ್ ಫೀಚರ್. ಮಹೇಂದ್ರ ರೋಡಿಯೋ ಆರ್ಜೆಡ್ ಇದೊಂದು ಯೂನಿಕ್ ಗೇರ್ಲೆಸ್ ಸ್ಕೂಟರ್. ಯಾಕೆಂತ ಹೇಳಿದರೆ ಬೇರೆ ಯಾವುದೇ ಟೂ ವೀಲರ್ಲಿ ಪ್ರೊವೈಡ್ ಮಾಡೋದಂಥ ಫೀಚರ್ಸ್ನ ಇದರಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಅಂಥದ್ದೇನಪ್ಪ ಅಂತ ಹೇಳಿದರೆ, ಫಸ್ಟ್ ಆಫ್ ಆಲ್ ಇದರಲ್ಲಿರುವಂಥ ಇನ್ಫಾರ್ಮೇಷನ್ ಕ್ಲಸ್ಟರ್ ಏನಂತ ಹೇಳಿದರೆ, ಅಫ್ಕೋರ್ಸ್ ಇಟ್ಸ್ ಇನ್ಫಾರ್ಮೇಟಿವ್, ಇದು ಡಿಜಿಟಲ್ ಕ್ಲಸ್ಟರ್ ಕೊಟ್ಟಿದ್ದಾರೆ. ಈ ಡಿಜಿಟಲ್ ಇನ್ಫಾರ್ಮೇಷನ್ ಕ್ಲಸ್ಟರ್ ಒಂದು ಸೇಫ್ಟಿ ಫೀಚರ್ ಕೂಡ. ಯಾಕೆಂತ ಹೇಳಿದರೆ, ಸೊ ಇದರಲ್ಲಿ ಸಪೋಸ್ ಈಗ ನೀವು ಅಬೌವ್ 70 ಕಿಲೋಮೀಟರ್ಸ್ ಹೋಗ್ತಿದ್ರೆ, ಅಂದರೆ ಟೂ ಸ್ಪೀಡಲ್ಲಿ ಹೋಗ್ತಾ ಇದ್ದೀರಾ ಅಂತ ಹೇಳಿದರೆ, ಇದರಲ್ಲಿರೋ ಅಲಾರ್ಮ್ ನಿಮ್ಗೆ ಇಂಡಿಕೇಟ್ ಮಾಡುತ್ತೆ ದಟ್ ಯು ಆರ್ ಟೂ ಫಾಸ್ಟ್ ಅಂತ. ಸೊ ಅಷ್ಟೇ ಅಲ್ಲ, ಸಪೋಸ್ ಈಗ ನಿಮ್ಮ ಸೈಡ್ ಸ್ಟ್ಯಾಂಡ್ ಆನ್ ಆಗಿದ್ದರೆ, ಸೊ ಅದು ಸಸ್ತೆ ಇಲ್ಲಿ ಸೈಡ್ ಸ್ಟ್ಯಾಂಡ್ ಅಂತ ತೋರಿಸ್ತದೆ. ಸೊ ಇವೆರಡು ಸಸ್ತೆ ಇದರಲ್ಲಿ ಪ್ರೊವೈಡ್ ಮಾಡಿದ್ದಾರೆ, ಹಾಗಾಗಿ ಇದೊಂದು ಸೇಫ್ಟಿ ಫೀಚರ್ ಕೂಡ. ಕೊಟ್ಟಿರುವಂಥ ಇನ್ನೊಂದು ಫ್ಲೆಕ್ಸಿಬಲ್ ಫೀಚರ್ ಏನು ಗೊತ್ತಾ? ಇದರ ಫ್ಯೂಲ್ ಟ್ಯಾಂಕ್. ಸೊ ಏನಂತ ಹೇಳಿದ್ರೆ, ಬೇರೆ ಯೂಶ್ವಲಿ ಯಾವುದೇ ವೆಹಿಕಲ್ ಇರ್ಬೋದು, ನಾವು ಒಂದ್ಸಲ ಇಳಿದು ಡ್ಯಾಶ್ ಬೋರ್ಡ್ ಓಪನ್ ಮಾಡಿ ಆಮೇಲೆ ಫ್ಯೂಲ್ ಹಾಕೋಬೇಕಿತ್ತು. ಬಟ್ ಇದರಲ್ಲಿ ಎಷ್ಟು ಫ್ಲೆಕ್ಸಿಬಲ್ ಆಗಿದೆ ಅಂತ ಹೇಳಿದ್ರೆ, ಕೀನ ಜಸ್ಟ್ ನೀವು ಪ್ರೆಸ್ ಮಾಡದೆ ರೈಟ್ ತಿರುಗಿಸಿದಾಗ ಇಲ್ಲೇ ಫ್ಯೂಲ್ ಟ್ಯಾಂಕ್ ಓಪನ್ ಆಗುತ್ತೆ. ಸೊ ಫ್ಯೂಲ್ ತುಂಬಿಸ್ಕೊಂಡು ಪುನಃ ನೀವು ಆರಾಮ್ಸೆ ಗಾಡಿ ಡ್ರೈವ್ ಮಾಡ್ಕೊಂಡು ಹೋಗ್ಬೋದು. ಇದು ಇದರಲ್ಲಿರುವಂಥ ಒಂದು ಫ್ಲೆಕ್ಸಿಬಲ್ ಫೀಚರ್. ಸೊ ಇನ್ನು ಇದರಲ್ಲಿರುವಂತಹ ಮಿರರ್ಸ್. ಸೊ ಮಿರರ್ಸಲ್ಲಿ ಅಂಥ ಎಕ್ಸ್ಟ್ರಾ ಫೀಚರ್ಸ್ ಏನಿದೆಪ್ಪ ಅಂತ ಹೇಳಿದರೆ, ಎಸ್ ಅಫ್ಕೋರ್ಸ್ ಇಟ್ ಇಸ್ ಫೋಲ್ಡೇಬಲ್. ಸೊ ಇದರಲ್ಲಿರುವ ಅಡ್ವಾಂಟೇಜ್ ಏನು ಅಂತ ಹೇಳಿದರೆ, ಸಪೋಸ್ ಈಗ ನೀವು ಸಣ್ಣ ಜಾಗದಲ್ಲಿ ಪಾರ್ಕಿಂಗ್ ಮಾಡ್ತಿದ್ದೀರಾ ಅಂತ ಹೇಳಿದಾಗ, ಮಿರರ್ಸ್ ವೈಡರ್ ಇದ್ದಾಗ ಮಿರರ್ಸ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಈ ರೀತಿ ಫೋಲ್ಡೇಬಲ್ ಇರೋದ್ರಿಂದ ಯಾವುದೇ ಡ್ಯಾಮೇಜಸ್ ಇರೋದಿಲ್ಲ. ಸೊ ಇನ್ನು ಇದರಲ್ಲಿರುವಂಥ ಸ್ಟೋರೇಜ್ ಸ್ಪೇಸ್, ಆ್ಯಕ್ಚುಲಾಗಿ ಇದರಲ್ಲಿ 22 ಲೀಟರ್ಸ್ ಕೆಪಾಸಿಟಿ ಇದೆ. ಅಷ್ಟೇ ಅಲ್ಲ, ಇದರಲ್ಲಿ ಬ್ಯೂಟಿಫುಲ್ ಫೀಚರ್ ಏನಂತ ಹೇಳಿದರೆ, ಟೂ ಕಂಪಾರ್ಟ್ಮೆಂಟ್ಸ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನೀವು ಬೇಕಾದಷ್ಟು ಥಿಂಗ್ಸ್ ಹಾಕೋಬೋದು. ಅಷ್ಟೇ ಅಲ್ಲ, ಒಂದು ಫುಲ್ ಸೈಜ್ ಹೆಲ್ಮೆಟ್ಸ ಕ್ಯಾರಿ ಔಟ್ ಮಾಡ್ಬೋದು. ಅಷ್ಟೇ ಅಲ್ಲ, ಇದರಲ್ಲಿರೋ ಒಂದು ಬ್ಯೂಟಿಫುಲ್ ಎಕ್ಸ್ಟ್ರಾಡಿನರಿ ಫೀಚರ್ ಏನು ಅಂತ ಹೇಳಿದರೆ, ಇದರಲ್ಲಿರುವಂಥ ಅಂಡರ್ ಸೀಟ್ ಲೈಟ್. ಆ್ಯಕ್ಚುಲಿ ಈ ರೀತಿ ಫೀಚರ್ ಬರೋದು ಓನ್ಲಿ ಕಾರ್ಸಲ್ಲಿ ಮಾತ್ರ. ಸೊ ಇದು ಪ್ರೊವೈಡ್ ಮಾಡಿರೋದ್ರಿಂದ ನೈಟ್ ಟೈಮಲ್ಲಿ ಅಷ್ಟೇ ನೀವು ಏನಾದ್ರು ಥಿಂಗ್ಸ್ ಹುಡುಕ್ಬೇಕಂತ ಹೇಳಿದಾಗ ಇದು ನಿಮಗೆ ತುಂಬ ಹೆಲ್ಪ್ ಔಟ್ ಆಗುತ್ತೆ. ಈ ಫೀಚರ್ ಓನ್ಲಿ ಮಹೇಂದ್ರ ರೋಡಿಯೋ ಆರ್ಜೆಡ್ಡಲ್ಲಿ ಮಾತ್ರ ಪ್ರೊವೈಡ್ ಮಾಡಿದ್ದಾರೆ. ಪ್ರೊವೈಡ್ ಮಾಡಿರುವಂಥ ರೋಡ್ ಕ್ಲಿಯರೆನ್ಸ್, ಆ್ಯಕ್ಚುಲಾಗಿ ಇದರಲ್ಲಿ 154 ಗ್ರೌಂಡ್ ಕ್ಲಿಯರೆನ್ಸ್ ಪ್ರೊವೈಡ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇನ್ನಿದ್ರೆ ಟೈರ್ಸ್ ಬಗ್ಗೆ ಹೇಳಬೇಕಾದ್ರೆ, ಇದರಲ್ಲಿ 90x100 ಸೈಜ್ ಟೈರ್ಸ್ ಪ್ರೊವೈಡ್ ಮಾಡಿದ್ದಾರೆ. ಜೊತೆಗೆ ಇನ್ನು ಸಸ್ಪೆನ್ಷನ್ ಬಗ್ಗೆ ಹೇಳಬೇಕಾದ್ರೆ, ಫಸ್ಟ್ ಲಾಂಚ್ ಮಾಡಿದ ರೋಡಿಯೋದಲ್ಲಿ ನಾರ್ಮಲ್ ಸಸ್ಪೆನ್ಷನ್ಸ್ ಪ್ರೊವೈಡ್ ಮಾಡಿದರು, ಬಟ್ ಈಗ ರೀಲಾಂಚ್ ಮಾಡಿರೋ ರೋಡಿಯೋದಲ್ಲಿ ಪ್ರೋ ಸಸ್ಪೆನ್ಷನ್ ಪ್ರೊವೈಡ್ ಮಾಡಿದ್ದಾರೆ. ಅಂದರೆ ರೋಡ್ ಕಂಡೀಷನ್ ಯಾವುದೇ ಇದ್ರೂ ಸಸ್ತೆ ಈ ವೆಹಿಕಲ್ನ ಆರಾಮಾಗಿ ರೈಡ್ ಮಾಡ್ಕೊಂಡು ಹೋಗ್ಬೋದು.
ಫೀಚರ್ ಪ್ರೊವೈಡ್ ಮಾಡಿದ್ದಾರೆ ಏನಂತ ಹೇಳಿದ್ರೆ ಇದರ ಮೊಬೈಲ್ ಚಾರ್ಜರ್ ಆಕ್ಚುಲಾಗಿ ಟೂ ವೀಲರಲ್ಲಿ ಯಾವುದೇ ಗಾಡಿಯಲ್ಲಿ ಸಿಗುತ್ತೆ ಈ ರೀತಿ ಯೂನಿಕ್ ಫೀಚರ್ ಪ್ರೊವೈಡ್ ಮಾಡಿಲ್ಲ ಬಟ್ ಇದರಲ್ಲಿ ಮಾತ್ರ ಮೊಬೈಲ್ ಚಾರ್ಜರ್ನ ಇಲ್ಲೇ ಕೊಟ್ಟಿದ್ದಾರೆ ಜೊತೆ ನೀವು ಚಾರ್ಜಿಂಗ್ ಮಾಡಿದಾಗ ಮೊಬೈಲ್ ಇಟ್ಕೊಳ್ಳಿಕ್ಕೆ ಸಿಗುತ್ತೆ ಒಂದು ಸ್ಮಾಲ್ ಸ್ಪೇಸ್ ಪ್ರೊವೈಡ್ ಮಾಡಿದ್ದಾರೆ ಅಷ್ಟೇ ಅಲ್ಲ ಇನ್ನು ಇದರ ಕೀ ಸ್ಪೆಸಿಫೈಯಾಗಿ ಹೇಳಬೇಕು ಅಂತ ಹೇಳಿದರೆ ಇದು ಆ್ಯಂಟಿ ಥೆಫ್ಟ್ ಲಾಕ್ ಏನಂತ ಹೇಳಿದರೆ ಇದನ್ನು ನೀವು ಈ ಥರ ಇದ್ದಾಗ ಸಪೋಸ್ ಬೇರೆ ಯಾರೇ ಆದರೂ ಡೂಪ್ಲಿಕೇಟ್ ಕೀ ಹಾಕೊಂಡು ಗಾಡಿ ಓಪನ್ ಮಾಡ್ಬೋದು ಬಟ್ ಇದರಲ್ಲಿ ಈ ರೀತಿ ಫೆಸಿಲಿಟಿ ಕೊಟ್ಟಿದ್ದರಿಂದ ಯಾರೇ ಸಿಸ್ಟರ್ ಈ ಗಾಡಿನ ಆನ್ ಮಾಡಲಿಕ್ಕೆ ಚಾನ್ಸಸ್ ಇಲ್ಲ ವಿದೌಟ್ ದ ಕೀ ನೋಡಿದ್ರಲ್ಲ ಹೊಚ್ಚ ಹೊಸದಾಗಿ ರೀಲಾಂಚ್ ಆಗಿರುವ ಮಹೇಂದ್ರ ರೋಡಿಯೋ ಆರ್ ಝಡ್ ನ ಫೀಚರ್ಸ್ ಏನೇನಿದೆ ಅಂತ ಅಷ್ಟೇ ಅಲ್ಲ ಈ ವೆಹಿಕಲ್ ನಿಮಗೆ ಇನ್ನು 7 ಕೂಲ್ ಕಲರ್ಸ್ ಅಲ್ಲಿ ಸಿಗುತ್ತೆ ಜೊತೆಗೆ ಬ್ಯಾಂಗ್ಲೂರ್ ಎಕ್ಸ್ ಶೋರೂಮ್ ನಲ್ಲಿ ಇದರ ಬೆಲೆ ಬಂದು ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ